ಹಾಯ್ ಗೆಳೆಯರೇ, ಇವತ್ತು ಒಂದು ಹೋಮ್ ರೆಮಿಡಿ ಹೇಳ್ತಾ ಇದ್ದೇನೆ. ನೆಗಡಿ ಕೆಮ್ಮು ಆದಾಗ ಮನೆಯಲ್ಲಿ ಈ ರೀತಿ ಮಾಡಿ ನಿಮಗೆ ನೆಗಡಿ ಕೆಮ್ಮು ಕಡಿಮೆ ಆಗುತ್ತವೆ. ಅಲ್ಲದ ರಸ ತೊಗೊಳ್ರಿ 1 ಸ್ಪೂನು, ಅದರಲ್ಲಿ 2 ಸ್ಪೂನ್ ಜೇನುತುಪ್ಪ ಕಲಿಸ್ಕೊಳ್ರಿ ಚೆನ್ನಾಗಿ. ಈ ರೀತಿ ಅಲ್ಲದ ರಸ ಜೇನುತುಪ್ಪ ಕಲಿಸ್ಕೊಂಡು ತಿಂದರೆ ನೆಗಡಿ ಕೆಮ್ಮು ಕಡಿಮೆ ಆಗುತ್ತದೆ. ಸಣ್ಣ ಚಿಕ್ಕಳಿಗೂ ತಿನ್ನಿಸ್ಬೋದು. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ರಿ.